ಹಲೋ ಫ್ರೆಂಡ್ಸ್, ವೆಲ್ಕಮ್ ಟು ಸ್ಮಾರ್ಟ್ ಜಾಬ್ ಕರ್ನಾಟಕ. ಈಗ ನಾನು ಮತ್ತೆ ಎರಡು ಹುದ್ದೆಗಳ ವಿಷಯವಾಗಿ ಬಂದಿದ್ದೀನಿ. ಸೊ ಒಂದು ಹುದ್ದೆ ಮತ್ತೊಮ್ಮೆ ಕರ್ನಾಟಕ ರಾಜ್ಯ ರೇಷ್ಮೆ ಸಂಶೋಧನೆ ಮತ್ತು ಅಭಿವೃದ್ಧಿ ಸಂಸ್ಥೆಯಿಂದ ಬಂದಿರುವಂಥದ್ದು. ಸೊ SSLC ಆಗಿರೋ ಅವಕಾಶ ಇದೆ. ಸೊ ನೋಡಿ, ಇಲ್ಲಿ ನೀವು ಈ ಒಂದು ಅಫಿಷಿಯಲ್ ವೆಬ್ಸೈಟನ್ನು ನೋಡ್ತಾ ಇರೋ. ಸೊ kssrdi.karnataka.gov.in ಇದು ಅಫಿಷಿಯಲ್ ವೆಬ್ಸೈಟ್ ಆಗಿರುತ್ತೆ. ಸೊ ನೋಡಿ, ಇಲ್ಲಿ ನೀವು ಮತ್ತಷ್ಟು ಓದಿ ಅಂತ ಹೇಳಿ ಆಪ್ಷನ್ ಇರುತ್ತೆ. ನೋಡಿ, ಮತ್ತಷ್ಟು ಓದಿ ಅಂತ ಹೇಳಿ. ಸೊ ಖಂಡಿತವಾಗ್ಲೂ ಇಲ್ಲಿ ಬಂದು ನೋಡಿ, ಕ್ಷೇತ್ರ ಮತ್ತು ಪ್ರಯೋಗಾಲಯ ಸಹಾಯಕರ ಹುದ್ದೆ ಅಂತ ಹೇಳಿ ತಗೊಳ್ತಾ ಇದ್ದಾರೆ. ಸೊ ಕೊನೆ ದಿನಾಂಕ 28/2022. ಇದು SSLC ಆಗಿರೋರಿಗೆ ಒಂದು ಅವಕಾಶ. ಬನ್ನಿ, ಇದ್ರ ಬಗ್ಗೆ ಪೂರ್ಣ ಮಾಹಿತಿ ತಿಳ್ಕೊಳ್ಳೋಣ. ಸೊ ನೋಡಿ, ಈ ರೀತಿಯಾಗಿ ಪ್ರಕಟಣೆ ಬಂದಿರುವಂಥದ್ದು. ಸೊ ನೋಡಿ, ದಿನಾಂಕ 25/1/2022 ರೀತಿಯ. ಸೊ ನಾಲ್ಕು ಹುದ್ದೆಗಳಾದ ಕ್ಷೇತ್ರ ಮತ್ತು ಪ್ರಯೋಗಾಲಯ ಸಹಾಯಕ, ಫೀಲ್ಡ್ ಕಮ್ ಲ್ಯಾಬೊರೇಟರಿ ಅಸಿಸ್ಟೆಂಟ್ ಅಂತ ತಗೊಳ್ತಾ ಇದ್ದಾರೆ. ಸೊ ಹೊರಗುತ್ತಿಗೆ ಆಧಾರದ ಮೇರೆಗೆ ಈ ಒಂದು ನೇಮಕಾತಿ ನಡೀತದೆ ಅಂತ ಹೇಳಿ ಹೇಳ್ಬೋದಾಗಿದೆ. ಓಕೆನಾ? ನೋಡಿ, ಆಸಕ್ತಿಯುಳ್ಳ ಹೈದರಾಬಾದ್ ಕರ್ನಾಟಕ ಪ್ರದೇಶದ ಅಭ್ಯರ್ಥಿಗಳು ಮಾತ್ರ. ಓಕೆನಾ? ಸೊ ಇದು ಹುದ್ದೆ ಇರುವಂಥದ್ದು ಹೈದರಾಬಾದ್ ಕರ್ನಾಟಕದವರಿಗೆ ಮಾತ್ರ ಈ ಒಂದು ಹುದ್ದೆ ಅವಕಾಶ ಇರುವಂತ ಹೇಳಿ ಹೇಳ್ಬೋದಾಗಿದೆ. ನೋಡಿ, ದಿನಾಂಕ 28/2/2022 ಒಳಗೆ ಈ ಒಂದು ಹುದ್ದೆಗೆ ನೀವು ಅಪ್ಲೈ ಮಾಡಬೇಕು ಅನ್ನೋದು ಬಹಳ ಮುಖ್ಯ ಆಗಿರುತ್ತೆ. ವಿದ್ಯಾರ್ಥಿ ಬಂದು SSLC ಉತ್ತೀರ್ಣರಾಗಿರಬೇಕು ಮತ್ತು 3 ವರ್ಷಗಳ ಪ್ರಯೋಗಾಲಯ ಲ್ಯಾಬ್ನಲ್ಲಿ ಕೆಲಸ ಮಾಡಿದಂಥ ಅನುಭವ ಇತ್ತು ಅಂತಂದರೆ ಖಂಡಿತವಾಗಿ ನೀವು ಅಪ್ಲೈ ಮಾಡ್ಕೊಬೋದು. ಈ ಸಂಬಂಧ ಸೂಕ್ತ ದಾಖಲಾತಿಗಳು ಪ್ರತಿಗಳೊಂದಿಗೆ ಸ್ವಯಂ ದೃಢೀಕರಣದೊಂದಿಗೆ ಸಲ್ಲಿಸಬೇಕು. ಓಕೆನ? ಸೆಲ್ಫ್ ಅಟೆಸ್ಟೇಷನ್ ಮಾಡಿ ಎಲ್ಲ ಜೆರಾಕ್ಸ್ ಕಾಪೀಸ್ಗೆ ಖಂಡಿತವಾಗ್ಲೂ ನೀವು ಕಳಿಸ್ಕೊಡ್ಬೋದು. ವರ್ಗೀಕರಣ ಅಂತ ಹೇಳಿ ಕೊಟ್ಟಿದ್ರೆ, ಸೊ ನೋಡಿ, ಯಾರ್ಯಾರಿಗೆ ಎಷ್ಟೆಷ್ಟು ಅಂತ ಹೇಳಿ ಇಲ್ಲಿ ಹುದ್ದೆಗಳನ್ನ ಕೊಡೋದು. ಒಟ್ಟು 4 ಹುದ್ದೆ ಇದೆ. ಸಾಮಾನ್ಯ ಅಭ್ಯರ್ಥಿಗೆ 1 ಹುದ್ದೆ, ಪರಿಶಿಷ್ಟ ಜಾತಿಗೆ 1 ಹುದ್ದೆ, ಗ್ರಾಮೀಣ ಅಭ್ಯರ್ಥಿಗೆ 1 ಹುದ್ದೆ, ಪ್ರವರ್ಗ 1 ಹುದ್ದೆ, ಈ ರೀತಿಯಾಗಿ ಕೊಟ್ಟಿರುವಂಥದ್ದು. ಮಾಸಿಕವಾಗಿ ನೋಡಿ, ನಿಮಗೆ 21,000 ರೂಪಾಯಿ ಸಿಗುತ್ತೆ. ಯಾವುದೇ ಭತ್ಯಗಳು ಅನ್ವಯಿಸುವುದಿಲ್ಲ, ಅಂದರೆ ಬೇರೆ ಥರ ಅಲೋಯೆನ್ಸಸ್ಗಳು ನಿಮಗೆ ಸಿಗೋದಿಲ್ಲ. ಸೊ ತಿಂಗಳಿಗೆ ನಿಮಗೆ 21,250 ರೂಪಾಯಿ ನಿಮಗೆ ಸಿಗುತ್ತೆ ಅಂತ ಹೇಳಿ ಹೇಳ್ಬೋದು. ನೋಡಿ, ವಯೋಮಿತಿಗೆ ಬಂತು ಅಂತಂದರೆ ಕನಿಷ್ಠ 18 ವರ್ಷ ಆಗಿರಬೇಕು, 28/2/2002 ಅಷ್ಟರಲ್ಲಿ. ಸೊ ಪರಿಶಿಷ್ಟ ಜಾತಿಯವರಿಗೆ 38, ಪ್ರವರ್ಗ 1 ಅಭ್ಯರ್ಥಿಗಳಿಗೆ 36, ಸಾಮಾನ್ಯ ಅಭ್ಯರ್ಥಿಗಳಿಗೆ 33 ವರ್ಷಗಳು ಅಂತ ಹೇಳಿ ಇಲ್ಲಿ ಕೇಳಿರುವಂಥದ್ದು. ನೇಮಕಾತಿ ವಿಧಾನ ಕೂಡ ಕೊಟ್ಟಿದ್ದಾರೆ. ಈ ನೇಮಕಾತಿ ಅವಧಿಯು 6 ತಿಂಗಳ ಮಾತ್ರ ಇರ್ತದೆ. ನೇಮಕಾತಿ ಮಾಡಿಕೊಂಡ ನಂತರ ಪ್ರತಿ 6 ತಿಂಗಳಿಗೊಮ್ಮೆ ಅವರು ಕಾರ್ಯದಕ್ಷತೆ, ಕಾರ್ಯಪ್ರಗತಿ ಪರಿಶೀಲಿಸಿ ಮುಂದುವರಿಸುವ ಕುರಿತು ಕ್ರಮ ಕೈಗೊಳ್ಳಲಾಗುವುದು. ಖಂಡಿತವಾಗ್ಲೂ ನಿಮಗೆ ಕಂಟಿನ್ಯೂ ಮಾಡ್ತಾ ಇರ್ತಾರೆ, ಅದರಲ್ಲೇನು ತೊಂದರೆ ಇಲ್ಲ, ಯಾಕಂದರೆ ಇದು ಫೀಲ್ಡ್ ಅಸಿಸ್ಟೆಂಟ್ ಜಾಬು. ಸೊ ಫಸ್ಟು 6 ತಿಂಗಳಿಗೆ ನೇಮಕಾತಿ ಮಾಡ್ಕೊಳ್ತಾರೆ, ಅದನ್ನ ಅದೇ ರೀತಿಯಾಗಿ ಎಕ್ಸ್ಟೆಂಡ್ ಮಾಡ್ತಾ ಹೋಗ್ತಾರೆ ಅಂತ ಹೇಳಿ ಹೇಳ್ಬೋದು. ಕೊನೆ ದಿನಾಂಕ ಬಂದು ನೋಡಿ, ಆಲ್ರೆಡಿ ಕೊಟ್ಟಿದ್ದಾರೆ, ಸ್ವಯಂ ಲಿಖಿತ ಅರ್ಜಿಗಳನ್ನು. ಸೊ ದಿನಾಂಕ 28/2/2022 ಸಂಜೆ 4 ಗಂಟೆಯೊಳಗೆ ನಿರ್ದೇಶಕರು, ಸೊ ಕಾರ ರೇ ಸಂಸ್ಥೆ ಅಂತ ಕೊಡ್ತಾ ಇದ್ದಾರೆ. ಸೊ ಖಂಡಿತವಾಗ್ಲೂ ತಲಘಟ್ಟಪುರ ಬೆಂಗಳೂರು 50109 ಈ ವಿಳಾಸಕ್ಕೆ ಕಳಿಸುವುದು ಅಂತ ಹೇಳಿ ಇಲ್ಲಿ ಕೊಡ್ತಾ ಇರುವಂಥದ್ದು. ಸೊ ಖಂಡಿತವಾಗ್ಲೂ ಇಂಟ್ರೆಸ್ಟ್ ಇರೋಂಥವ್ರು ಅಪ್ಲೈ ಮಾಡ್ಕೊಬೋದು. ಇದು ನೋಡಿ, ಸ್ವಯಂ ಲಿಖಿತ ಅರ್ಜಿಗಳು. ಓಕೆನಾ? ನಿಮ್ಮದೇ ಒಂದು ಸ್ವಂತ ಒಂದು ರೆಸ್ಯೂಮೆನ ಮಾಡಿಕೊಂಡು ಇದಕ್ಕೆ ನೀವು ಕಳಿಸ್ಕೊಡ್ಬೇಕು. ಇದಕ್ಕೆ ಯಾವುದೇ ರೀತಿ ಅಂತ ರೆಸ್ಯೂಮೆ ಫಾರ್ಮೆಟನ್ನು ಅವರು ಕೊಟ್ಟಿಲ್ಲ ಅಂತ ಹೇಳಿ ಹೇಳ್ಬೋದು. ನೆಕ್ಸ್ಟ್ ಬನ್ನಿ, ಮುಂದಿನ ಉದ್ಯೋಗ ನೋಡೋಣ. ನೋಡಿ, ಮುಂದಿನ ಉದ್ಯೋಗ ಬಂದು ಕಲಬುರಗಿ DUDC ಅಂತ ಹೇಳ್ತಾರೆ. DUDC ಅಂತಂದರೆ ಡಿಸ್ಟ್ರಿಕ್ಟ್ ಅರ್ಬನ್ ಡೆವಲಪ್ಮೆಂಟ್ ಸೆಲ್, ಕಲಬುರಗಿ ಅಂತ ಹೇಳಿ ಹೇಳ್ಬೋದಾಗಿದೆ. ನೋಡಿ, ಇಲ್ಲಿ ಅಪಾಯಿಂಟ್ಮೆಂಟ್ ಆಫ್ ಸರ್ವೆ ಸೂಪರ್ವೈಸರು ಮತ್ತು ಕ್ಯಾಡ್ ಆಪರೇಟರ್ಗೆ ನೇಮಕಾತಿ ನಡೀತಾ ಇರುವಂಥದ್ದು. ನೋಡಿ, ಇಲ್ಲಿ ಒಂದು ಅಫಿಷಿಯಲ್ ವೆಬ್ಸೈಟ್ಗೆ ಬಂದಾಗ ಇಲ್ಲಿ ನೋಡಿ ನೋಟಿಫಿಕೇಶನ್ ಅಂತ ಇರುತ್ತೆ, ಇಲ್ಲಿ ರೆಕ್ರೂಟ್ಮೆಂಟ್ ಅಂತ ಇರುತ್ತೆ, ಇದನ್ನ ಕ್ಲಿಕ್ ಮಾಡಿದ್ರೆ ಖಂಡಿತವಾಗ್ಲೂ ನಿಮಗೆ ಸಿಗುತ್ತೆ. ಬನ್ನಿ, ನೋಟಿಫಿಕೇಶನ್ ಪೂರ್ಣ ಮಾಹಿತಿ ನೋಡೋಣ. ನೋಡಿ, ನೋಟಿಫಿಕೇಶನ್ ಕೊಟ್ಟಿದ್ದಾರೆ ಮತ್ತು ಅಪ್ಲಿಕೇಶನ್ ಫಾರ್ಮೆಟ್ಸ್ ಕೂಡ ಅಲ್ಲಿ ಕೊಟ್ಟಿದ್ದಾರೆ. ನೋಡಿ, ಅಪ್ಲಿಕೇಶನ್ ಫಾರ್ಮೆಟ್ಸ್ ಕೂಡ ಅಲ್ಲಿ ಕೊಟ್ಟಿದ್ದಾರೆ. ನೋಡಿ, ನೋಟಿಫಿಕೇಶನ್ ಈ ರೀತಿಯಾಗಿ ಬಂದಿದೆ. ನೋಡಿ, ಸರ್ವೆ ಸೂಪರ್ವೈಸರ್ ಅಂತ ಹೇಳಿ ಕ್ವಾಲಿಫಿಕೇಶನ್ ಬಂದು BE Civil ಆಗಿರಬೇಕು, ವಿತ್ 8 ಇಯರ್ಸ್ ಎಕ್ಸ್ಪೀರಿಯನ್ಸ್ ಇರಬೇಕು, ವಿತ್ 5 ಇಯರ್ಸ್ ಇನ್ ಸರ್ವೆ ಆಕ್ಟಿವಿಟೀಸ್ ಅಲ್ಲಿ ಇರಬೇಕು. ನೋಡಿ, ನಿಮಗೆ ಮಂತ್ಲಿ ನಿಮಗೆ 60,000 ರೂಪಾಯಿ ಸಿಗುತ್ತೆ ಒಂದು ಕ್ಯಾಂಡಿಡೇಟ್ಗೆ ತಗೊಳ್ತಾ ಇದ್ದಾರೆ. ಮತ್ತು ಕ್ಯಾಡ್ ಆಪರೇಟರ್ಗೆ ತಗೊಳ್ತಾ ಇದ್ದಾರೆ, ಡಿಪ್ಲೊಮಾ ಇಂಜಿನಿಯರಿಂಗ್ ಅಥವಾ ITI ಮಾಡಿರೋರು. ಸೊ ಕ್ಯಾಡ್ ಸಾಫ್ಟ್ವೇರ್ಗಳಲ್ಲಿ ಎಕ್ಸ್ಪೀರಿಯನ್ಸ್ ಇತ್ತು ಅಂದರೆ ಖಂಡಿತವಾಗ್ಲೂ ಅಪ್ಲೈ ಮಾಡ್ಕೊಬೋದು. ಅಟ್ಲೀಸ್ಟ್ 5 ಇಯರ್ಸ್ ಎಕ್ಸ್ಪೀರಿಯನ್ಸ್ ಇನ್ ಕ್ಯಾಡ್ ರಿಲೇಟೆಡ್ ಆಕ್ಟಿವಿಟೀಸ್. ಓಕೆನಾ? 5 ವರ್ಷ ಎಕ್ಸ್ಪೀರಿಯನ್ಸ್ ಇರೋರು ಖಂಡಿತವಾಗ್ಲೂ ನೀವು ಅಪ್ಲೈ ಮಾಡ್ಕೊಬೋದು. 50,000 ರೂಪಾಯಿ ನಿಮಗೆ ತಿಂಗಳಿಗೆ ಸಿಗುತ್ತೆ. ಸೊ 6 ಜನ 6 ಪೋಸ್ಟ್ಗೆ ತಗೊಳ್ತಾ ಇರೋಂಥದ್ದು. ಸೊ 6 ಮಂದಿಗೆ ಅವಕಾಶ ಇದೆ. ನೋಡಿ, ಇದೇ ರೀತಿಯಾಗಿ ನೋಡಿ, ಸೊ ಬೇರೆ ಬೇರೆ ಇನ್ಫಾರ್ಮೇಶನ್ಸನ್ನು ಕೊಟ್ಟಿದ್ದಾರೆ, ನೀವು ನೋಡ್ಕೊಬೇಕಾಗತ್ತೆ. ಸೊ ಇನ್ನೊಂದು ಮುಖ್ಯವಾದ ವಿಷಯನ ಇಲ್ಲಿ ಕೊಟ್ಟಿದ್ದಾರೆ. ನೋಡಿ, ದ ಕಾಂಟ್ರಾಕ್ಟ್ ಪೀರಿಯಡ್ ಆಫ್ ದ ಪೀರಿಯಡ್ ಬಂದ್ಬಿಟ್ಟು 10 ತಿಂಗಳಿಗೆ ತಗೊಳ್ತಾ ಇದ್ದಾರೆ, ಪ್ಯೂರ್ಲಿ ಆನ್ ಕಾಂಟ್ರಾಕ್ಟ್ ಬೇಸಿಸ್ ಮೇಲೆ 10 ಮಂತ್ಸ್ಗೆ ತಗೊಳ್ತಾ ಇರುವಂಥದ್ದು. ಸೊ ಖಂಡಿತವಾಗ್ಲೂ ರಿಮ್ಯುನರೇಷನು ಶಲ್ ಬಿ ಪೇಯ್ಡ್ ಎವ್ರಿ ಮಂತ್. ಅವ್ರು ಕೊಟ್ಟಿರುವಂಥ ಒಂದು ಸಂಭಾವನೆ ಏನಿದೆ ಅದನ್ನ ನಿಮಗೆ ಪ್ರತಿ ತಿಂಗಳು ಕೊಡ್ತಾ ಇರ್ತಾರೆ. ಸೊ ಇವಾಗ ಸದ್ಯಕ್ಕೆ 10 ತಿಂಗಳಿಗೆ ನೀವು ಇವರು ನೇಮಕಾತಿಯನ್ನು ಮಾಡ್ಕೊಳ್ತಾ ಇದ್ದಾರೆ ಅಂತ ಹೇಳಿ ಹೇಳ್ಬೋದಾಗಿದೆ. ಸೊ ನೋಡಿ, ಈ ರೀತಿ ಕೊಡ್ತಾರೆ. ನೋಡಿ, ಸರ್, ಸೆಲೆಕ್ಟೆಡ್ ಕ್ಯಾಂಡಿಡೇಟ್ ಫಾರ್ ದ ಪೋಸ್ಟ್ ಸರ್ವಿಸಸ್ ಆರ್ ಲೇಬಲ್ ಟು ಬಿ ಆಟೋಮ್ಲಿ ಟರ್ಮಿನೇಟೆಡ್ ಆಫ್ಟರ್ ದ ಕಂಪ್ಲೀಷನ್ ಆಫ್ 10 ಮಂತ್ಸ್ ಪೀರಿಯಡ್ ಆಫ್ ಟೈಮ್ ಫ್ರಮ್ ದ ಡೇಟ್ ಆಫ್ ಅಪಾಯಿಂಟ್ಮೆಂಟ್ ಅಂತ ಕೇಳ್ತಾ ಇದ್ದಾರೆ. ಸೊ ಯು ಆರ್ ಶಲ್ ನಾಟ್ ಕ್ಲೇಮ್ ಎನಿ ಬೆನಿಫಿಟ್ಸ್. ಓಕೆನಾ? ಖಂಡಿತವಾಗ್ಲೂ ಸೊ 10 ತಿಂಗಳಿಗೆ ಒಂದು ನೇಮಕಾತಿ ಪ್ರಕಟಣೆ ಬಂದಿರುವಂಥದ್ದು. ಸದ್ಯಕ್ಕೆ ಉದ್ಯೋಗ ಅನ್ನೋರಿಗೆ ಎಕ್ಸ್ಪೀರಿಯನ್ಸ್ ಇರೋ ಖಂಡಿತವಾಗ್ಲೂ ಅಪ್ಲೈ ಮಾಡ್ಕೊಬೋದು. ನೋಡಿ, ನಿಮ್ಗೆ ಏನೇ ಇನ್ಫಾರ್ಮೇಷನ್ ಬೇಕು ಅಂತಂದರೆ ಪ್ಲೀಸ್ ಕಾಂಟ್ಯಾಕ್ಟ್ ಅಂತ ಹೇಳಿ ಕೂಡ ಇಲ್ಲಿ ಕೊಟ್ಟಿದ್ದಾರೆ. ಫೋನ್ ನಂಬರ್ ಕೂಡ ಇಲ್ಲಿ ಕೊಟ್ಟಿದ್ದಾರೆ, ಸಂಸ್ಥೆ ಫೋನ್ ನಂಬರು. ಇಮೇಲ್ ID ಕೂಡ ಕೊಟ್ಟಿದ್ದಾರೆ, ನೀವು ನೋಡ್ಕೊಂಡು ಮಾಡ್ಕೊಬೋದು. ಸೆಲೆಕ್ಷನ್ ಕ್ರೈಟೀರಿಯಾ ನೋಡಿ ಕೊಟ್ಟಿದ್ದಾರೆ. ಸೊ ನೋಡಿ, ಅಗ್ರಿಗೇಟ್ ತಗೊಳ್ತಾರೆ ನಿಮ್ಮ ಎಲ್ಲ ಮಾಸ್ಕಾರ್ಡ್ಸು. ಅದಕ್ಕೆ 50% ವೈಟೇಜ್ ಇರುತ್ತೆ. ಸೊ ಎಕ್ಸ್ಪೀರಿಯನ್ಸ್ ಮೇಲೆ 25% ವೈಟೇಜ್ ಇರುತ್ತೆ, ಮತ್ತು ವೈವಾ ಇಂಟರ್ವ್ಯೂಗೆ ಅದಕ್ಕೆ ಒಂದು 25% ವೈಟೇಜ್ ಅನ್ನು ಕೊಡ್ತಾ ಇರ್ತದೆ. ಈ ರೀತಿಯಾಗಿ 100% ವೈಟೇಜ್ ಅನ್ನು ಕೊಟ್ಟು ಮಾಡ್ತಾ ಇದ್ದಾರೆ, ಯಾವುದೇ ಲಿಖಿತ ಪರೀಕ್ಷೆ ಇಲ್ಲ. ನೋಡಿ, ಅಪ್ಲೈ ಮಾಡೋದಕ್ಕೆ ಕೊನೆ ದಿನಾಂಕ ಬಂದು 11/3/2022 ಕೊನೆ ದಿನಾಂಕ
30 ಅಷ್ಟರಲ್ಲಿ ನೀವು ಕಳಿಸ್ಕೊಡ್ಬೇಕಾಗತ್ತೆ. ಸೊ 11th ಲಾಸ್ಟ್ ಡೇಟ್ ಆಗಿರುತ್ತೆ ಅನ್ನೋದು ಇಲ್ಲಿ ಬಹಳ ಮುಖ್ಯ. ಸೊ ಯಾವ ರೀತಿಯಾಗಿ ಅಂತಂದ್ರೆ ನೋಡಿ, ನೀವು ಬೈ ಪೋಸ್ಟ್ ಅಥವಾ ಬೈ ಇನ್ ಪರ್ಸನ್ ಅಂತ ಹೇಳಿ ಕೂಡ ಇಲ್ಲಿ ಕೊಟ್ಟಿದ್ದಾರೆ. ನೀವು ಸ್ವತಃ ಹೋಗಿ ಕೊಡ್ಬೋದು ಅಥವಾ ಪೋಸ್ಟ್ ಮೂಲಕನ ಕೂಡ ಕಳಿಸ್ಕೊಡ್ಬೋದು ಅಂತ ಹೇಳಿ ಇಲ್ಲಿ ಕೊಡ್ತಾ ಇದ್ದಾರೆ. ಅಪ್ಲಿಕೇಶನ್ ಫಾರ್ಮ್ಯಾಟ್ಸ್ಗಳನ್ನ ಎಲ್ಲ ಕೊಟ್ಟಿದ್ದಾರೆ ನೋಡಿ, ಇದು ಪತ್ರಿಕಾ ಪ್ರಕಟಣೆಯಲ್ಲಿ ಬಂದಿರುವಂಥ ಒಂದು ಇದು ಅದು ಕೊಟ್ಟಿದ್ದಾರೆ. ಸೊ ಖಂಡಿತವಾಗ್ಲೂ ನೋಡಿ, ಈ ರೀತಿಯಾಗಿದೆ ನೋಡಿ ಅಪ್ಲಿಕೇಶನ್ ಫಾರ್ಮ್ಯಾಟ್ಸ್ ಇಲ್ಲಿ ಕೊಟ್ಟಿದ್ದಾರೆ, ಡೌನ್ಲೋಡ್ ಮಾಡಿಕೊಂಡು ಸೊ ನೀವು ಸ್ವತಃ ನೀವೇ ಹೋಗಿ ಕೊಡ್ಬೋದು ಅಥವಾ ಪೋಸ್ಟ್ ಕೂಡ ಮಾಡ್ಬೋದು ಅಂತ ಹೇಳ್ತಾ ಸೊ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸೊ ಸ್ನೇಹಿತರೆ, ಸೊ ಖಂಡಿತವಾಗ್ಲೂ ಒಂದು ಮಾಹಿತಿ ಹೆಲ್ಪ್ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಥ್ಯಾಂಕ್ ಯು ವೆರಿ ಮಚ್, ಬಾಯ್.